ಯಮುನಾ ಸೃಷ್ಟಿ ನೇಮದ ಸಂಕಲ್ಪಕ್ಕೊಳಗಾಗಿ ಈ ನಿನ್ನ ಪೌಷವನ್ನು ಬರಡಾಗಿಸಿಕೊಳ್ಳಬೇಡ. ಬ್ರಹ್ಮಾಂಡದ ಬುರುಡಿಯನ್ನು ಮುಷ್ಟಿಯಲ್ಲಿರಿಸಿಕೊಂಡಿರುವ ಈ ಕೆಲವನಾಗ ರಾಜನ ಸತಿಯಾಗಿ ತಿಪ್ಪಿಯಲ್ಲಿ ಬಿತ್ತಿರುವ ನಿನ್ನ ಸಂಸಾರವನ್ನು ಉಪ್ಪರಿಗೆ ಮೇಲೆ ತಂದುಕೋ. ಸತಿ ಸ್ಥಾನವನ್ನು ತಿರಸ್ಕರಿಸಿ ನಿನ್ನ ಛಲವನ್ನೇ ಮುಂದುವರಿಸಿ ಬೇರೆ ಗಂಡನಾದಲ್ಲಿ ಅಂದೇ ನನ್ನ ಕೈಯಲ್ಲಿ ನೀರಂಡಿಯಾಗವೆ ಖಂಡಿತ. ಬಣ್ಣಗೆಟ್ಟ ಕಡತೆ ಮನಸ್ಸಿಲ್ಲದ ಹೆಣ್ಣನ್ನು ಒತ್ತಾಯಿಸಿ ಮದುವೆ ಆಗ್ತಿರ್ತ ಹೋಗ್ತಾ ಇದೆಯಲ್ಲ, ನೀನೇ ಹೇಳಿ ಪುಂಡ ಪ್ರಚಂಡನಾಗಿ ಗಂಡು ಮೊಳಲೆಯ ಪರಶುರಾಮನ ಶಕ್ತಿ ಮೀರಿಸುವ ಈ ಗಂಡುಗಳಿನಾಗ ರಾಜನಿಗೆ ಏನಿಕೊಂಡ ಚೆಂದು ಉತ್ತರಿಸುವೆಯ ಎಣ್ಣೆ ಕಂಡ ಹೆಣ್ಣಿನ ಶೀಲವನ್ನುಂಡು ರಂಡಕನ ಮಾಡಿರುವ ಈ ಪಂಡನಾಗ ರಾಜ ನಿನ್ನ ಶೀಲಕ್ಕೆ ಕೈ ಹಾಕಿ ಕೊಂಡ ಹಣ್ಣಿನಂತಿರುವ ನಿನ್ನ ತುಟಿಗೆ ಚುಂಬನವನ್ನಿಟ್ಟು ಅಂಬಲ ತೀಸಿಕೊಳ್ಳದ ಬಿಡಲಾರ ಈ ನಾಗೇಂದ್ರ. ದೂರ ಸತ್ತದಿಂದ ಮಾತಾಡೋಣ ಗಂಡ ಹೆಣ್ಣಿನ ಶೀಲದಂತೆ ಇವಳದೇನು ಪಂಡ ಕೆಟ್ಟದಲ್ಲಿ ತಿಳ್ಕೊಡಿ ಚೆಂಡಿ ಚಾಮುಂಡಿ ಅವಾಗ ಕಲಿಸಿದ ಈ ಹೆಣ್ಣನ್ನು ಹುಟ್ಟದ ಬಂದಿದ್ದ ಮಾತ್ರ ನಾನೇ ನಿನ್ನ ಚೆಂಡದ ಕತ್ತಗೆ ಹಾಕುವೆ. ಬಲ ಚಂಡಿ ಅವತಾರ ತಾಳಿದ ಬಂಡ ಹೆಣ್ಣಿನ ಗಂಡನಾದ ಆ ಶಿವ ಶಂಕರನು ಈ ನಾಗರಾಜ ಚಂಡಿಯ ಖಂಡನಾದ ಶಿವಶಂಕರನ ಕೊರಳಿಗೆ ಮುತ್ತಿಗೆ ಹಾಕಿ ನೆತ್ತಿಕೊಂಡಿರುವುದು ಈ ನಾಗರಾಜ. ಇಡೀ ಬ್ರಹ್ಮಾಂಡವನ್ನು ತನ್ನ ಎಡೆಯಲ್ಲಿ ಹೊತ್ತು ನಿಂತು ನಿಮ್ಮಂತ ನರಕದ ನಾಯಿ ಜಾತಿ ಹೆಣ್ಣಿಗೆ ಸ್ಥಾನ ಕೊಟ್ಟವನು ಇದೇ ನಾಗರಾಜ. ಅಂದಾಗ ಈ ನಿನ್ನ ಆಲಿಂಗನವನ್ನು ಕೊಟ್ಟು ಈ ರಾಜಕುಮಾರನೊಡನೆ ನೀನು ಆಲಿಂಗಿಸಿಕೊಂಡಿದ್ದಾದರೆ ಗಂಡ ಕೈ ಹಿಡಿದ ಗರತಿಯಾಗಿ ಬಾಳುವೆ ಈ ಪ್ರಪಂಚದಲ್ಲಿ. ಪ್ರಪಂಚದ ಪಾರ ಮಾಟನ ಅರ್ಥವಿರುತ್ತೆ ಹೆಣಿಗೆ. ನಿನ್ನ ತತ್ವೋಪದೇಶ ನನಗೆ ಬೇಕಾಗಿಲ್ಲ ಮಿಸ್ಟರ್ ನಾಗರಾಜ. ಹೆಣ್ಣು ತಾನು ಮೆಚ್ಚಿದ ಕೈ ಹಿಡಿದು ಈ ಜಗದ ಕಣ್ಣಾಗ್ತದೆ ವಿನ ನಿಮ್ಮಂತ ಶ್ರೀಮಂತರ ಶಬ್ದಕ್ಕೆ ಸಿಕ್ಕು ಮಣ್ಣಾಗುವುದಿಲ್ಲ. ಹೆಚ್ಚಿಗೆ ಬಾಯಿ ಬಿಟ್ಟರೆ ಸುಮ್ಮನ ಬಾಳ್ದು ಹಠಗಿಲ್ಲ. ಹೊರಟು ಹೋಗಲು ಬಂದಿಲ್ಲ ಯಮನ. ಈ ದಟ್ಟವಾದ ಕಾಡಡವಿಯಲ್ಲಿ ನೀನುಟ್ಟ ಬಟ್ಟೆಯನ್ನು ಬಿಸಾಕಿ ಯಾರೂ ಮುಟ್ಟುವ ಈ ನಿನ್ನ ಸುಂದರ ಮಡಿಕೆಯನ್ನು ಒಡೆದು ಚೂರಾಗಿಸಲಕ್ಕೆ ಬಂದಿರುವೆ. ಅದು ನಿನ್ನಂತರಿಗೆಂದು ಸಾಧ್ಯವಿಲ್ಲ ಅಂತ ತಿಳ್ಕೊಳ್ಳೋ. ಸಾಧ್ಯವಿರದಿದ್ದರೆ ಕತ್ತಿಗೆಯನ್ನೇರಿ ಗುದ್ದಿ ಸೀಳುವೆ ಈ ನಿನ್ನ ಸೌಂದರ್ಯದ ಶರೀರವನ್ನು. ಯಮನ ಆ ಕಾಲ ಯಮರಾಯನನ್ನು ಬೆನ್ನಿಗೆ ಕಟ್ಟಿಕೊಂಡಿರುವ ನನ್ನೊಂದಿಗೆ ವಾದಿಸುವುದು ತರವಲ್ಲ. ಸುಮ್ಮನೆ ಮೈ ಒಪ್ಪಿಸಪ್ಪಿಕೋ ನನ್ನನ್ನು ರಾಜ. ಮಣ್ಣವಾಟ ಮೊದಲು ಸ್ವಲ್ಪ ಈ ಲೋಕದ ಅರ್ಥ ಮಾಡ್ಕೊಳ್ಳು, ಆಮೇಲೆ ಮಂದಿರಕ್ಕೆ ಹೋಯಂತೆ. ಹೆಣ್ಣನ್ನೋದು ಏನಂತ ವೇದ ಮಾಡದೆ ನೀ ನನ್ನನ್ನು ಮುಟ್ಟಲ ಪದ್ಧತಿ ನಿಜವಾದ್ರೆ ನನ್ನ ಹಕ್ಕು ಚಕ್ಕಿನ ಹೊಡೆಯುವಂತೆ ಬಾರಿ ಯಮನೆ ಈ ಜಗತ್ತಿನಾಗ ರಾಜನಿಗೆ ಮೆಟ್ಟಿನ ಪೆಟ್ಟಾಗುವ ಧೈರ್ಯ ನಿನಗಿದೆ ಅಂದಾಗ ಆ ದ್ರೌಪದಿಯಂತೆ ನಿನ್ನ ವಸ್ತ್ರಾಪರಣ ಮಾಡಿ ಕುಸ್ತಿಯ ಕಣದಲ್ಲಿ ಛತ್ರಿ ಹಾಕಿ ಸತ್ತು ಬಾರಿಸುತ್ತಿರುವೆ. ಎಲ್ಲೋ ಹೆಣ್ಣನ್ನ ಕರೆದ ಹುತ್ತು ನಾಯಿ ತರ ಯಾಕೆ ತಗೋತಾ ಇದೀಯಾ? ದ್ರೌಪದಿಯನ್ನು ವಸ್ತ್ರಾಪರ ಮಾಡಿದ ದುಶ್ಯಾಸನ ಸತ್ತಂತ ನಿನಗೆ ಗೊತ್ತಿಲ್ವೇನೋ? ತಾಯಿ ಸೀತಾ ಮಾತೆಯನ್ನು ಹೋಗ್ತಾ ಇದ್ದ ರಾವಣ ಸತ್ತನಂತ ನಿನಗೆ ಚೆನ್ನ ಗೊತ್ತಿರ್ಬೇಕಲ್ಲ. ಅದನ್ನು ವಿಚಾರ ಮಾಡಿ ಮುಂದೆ ಹೇಳು. ಏನೇ ಕೊಟ್ಟು ಬೇಡ ಅಂತ ಹೇಳುವ ತಟ್ಟ
ತಂಗಿ ಅಂತ ತಿಳ್ಕೊಂಡು ನನ್ನ ಬಿಟ್ಟು ಬಿಡತ್ತೆ ನಿನ್ನ ಕೈ ಮುಗಿ ಬಿಡ್ಕೊತಾ ಇದ್ದೆ. ಹಂಗೆ ಕಾಮದಿಂದ ಬಪ್ಪಿ ನಿಂತಿರುವ ಈ ನಾಗೇಂದ್ರನಿಗೆ ನೀನ್ಯಾವಳದೆ ತಂಗಿ? ಔಷಧಯ ಹುಲಿಯ ಕೈಯಲ್ಲಿ ಸಿಕ್ಕ ಯಸುಳಿಯನ್ನು ಕಾಪಾಡಲಿಕ್ಕೆ ಆ ಬ್ರಹ್ಮನಿಂದಲೂ ಸಾಧ್ಯವಿಲ್ಲ. ಅಂಬರಿಸಿ ಬಂದಿರುವ ಈ ನಾಗೇಂದ್ರನ ಕೈ ಸರಿಯಾಗಬೇಕಾದ ನೀನು ಈ ಕಲ್ಲು ಬಂಡೆಗಳನ್ನು ಒದಗಿ ಕೂಗಿತು ಮುಗೀತಲೇ ನಿನ್ನ ಸೀರದ ಸೊಬಗು. ಅಯ್ಯೋ, ಕಾಪಾಡಿ. ಅಯ್ಯೋ, ಅಮ್ಮ, ಕಾಪಾಡಿ. ಅಯ್ಯೋ, ಅಮ್ಮ, ಅಯ್ಯೋ, ಅಮ್ಮ, ಕಾಪಾಡಿ. ಅಲ್ಕಟ್ಟ ನಾಯ, ಕೈ ಬಿಡು ಮೊದಲು ಈ ಬಡ ಹುಡುಗಿಯ ಶರಕ. ನನ್ನಿ ಸೇಡಿನ ಹೋರಾಟದಲ್ಲಿ ಅರ್ಥೈಸಿ ಬಂದಿರುವನು ನೀನ್ಯಾವಳಲೆ? ಕಾಮದಿಂದ ತಪ್ಪಿ ನಿಂತು ಹೆಣ್ಣಿನ ಆಚೆಗಾಗಿ ಬಡ ಜೀವಿಗಳ ಮಾನ ಪ್ರಾಣ ತೆಗೆಯಲೆತ್ತಿಸಿದ ಸಂಡ ಶ್ರೀಮಂತರ ಚಂದು ಕಡಿಯಲು ಬಂದಿರುವ ಯಮ ಧರ್ಮ. ಯಮಧರ್ಮ ಎಲೆ ಬಡ ಹೆಣ್ಣಿನ ಮಾನ ಕಾಯಲು ಬಂದಿರುವ ಬಿಡಾಡಿನ ಮಗನೇ, ಗೌಡನ ಬಲಗೈಯಾಗಿರುವ ಈ ಪಾತೂರ್ ನಾಗರಾಜನನ್ನು ಕೆಣಕಲು ನಿನಗೂ ಸಾಧ್ಯವಿಲ್ಲ, ಆ ನಿನ್ನ ಎತ್ತಪ್ಪನಿಗೂ ಸಾಧ್ಯವಿಲ್ಲ. ಗೌಡನ ಯಂಕದ ತಿಂದು ಬದುಕುವ ಹಂದಿನ ನಮ್ಮ ಇನ್ನೊಂದಕ್ಷರ ನಮ್ಮಪ್ಪನ ಬಗ್ಗೆ ಮಾತಾಡ್ತಿದ್ದಾರೆ. ಒತ್ತು ನೋಡದೆ ನಿನ್ನ ತಪ್ಪು ಕೊಯ್ದು ನಮ್ಮ ಹೊಲದ ಬಡಿಯ ಮುಗಿದು ಬಿಟ್ಟನ ಮಗನ. ಅಕ್ಷರದಿಂದ ಮಾತಾಡ ನನಗೆ ಎತ್ತರ ಲೇ ಶಕ್ತಿ, ಎಲೆಯಲ್ಲಿ ರಕ್ತದಾನವನ್ನಿಟ್ಟು ಒಂದಿನ ಮನೆಯನ್ನೇ ಕಣ್ಣಲ್ಲಿ ಕಣ್ಣಿಟ್ಟು ಕಾಯುವ ಈ ವಿಷನಾಗೇಶನಿಗೆ ಎತ್ತರ ವಹಿಸಿ ಮಾತನಾಡಿದ್ಯಾ? ಲೇ ಶಕ್ತಿ, ಕೆರುಗಾಲದ ಕಡಿವಾಣ ಹಾಕಿಸಿಕೊಳ್ಳಬೇಡ, ಸುಮ್ಮನೆ ಇವಳನ್ನು ಬಿಟ್ಟು ಹೊರಟು ಹೋಗಲೇ. ಮೊಸಳೆಯ ಹುಡುಗಿಗೆ ಸಿಲುಕಿನ ಈ ಹಸುಳೆಯನ್ನು ನಿನಗೊಪ್ಪಿಸಿ ಹೋಗಲಕ್ಕೆ ನಾನೇನು ನಪುಂಸಕನಲ್ಲ. ಕುರಿಯ ಹಾಲು ಕುಡಿದು ಅಂದು ಭಾರತ ದೇಶದ ಪರವಾಗಿ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ ಕ್ರಾಂತಿ ವೀರರೊಳಗೆ ನಾನೊಬ್ಬ ಚಿಕ್ಕ ಪ್ರಜೆ. ಇಂದು ಕುರುಕುಲದ ಪಾಳ್ಯದಲ್ಲಿ ನಡೆದು ಹುಟ್ಟಿಸಿದ ವೀರಾಂಬಿ ಮಂಡಿಬಿನಂತೆ ಈ ರಣರಂಗದಲ್ಲಿ ಸೊಟ್ಟು ಮಾಡಿಸಲು ನಿಂತಿರುವ ಇವನು ಕಂಡ ಹೆಣ್ಣಿಗೆ ಬಿಡನಾಗುವೆನೆಂದು ಮುಂದುಡಲ